ನಿಮಗೂ ಏನಾದರೂ ಈ ಥರ ಜೋರಾಗಿ ಸೌಂಡ್ ಬಂದು ಈ ಥರ ಮೆಸೇಜ್ ಏನಾದರೂ ನಿಮ್ಮ ಮೊಬೈಲಲ್ಲಿ ಬಂದಿದೆಯಾ? ನಿಮ್ಮ ಫೋನ್ನ ಯಾರಾದರೂ ಹ್ಯಾಕ್ ಮಾಡಿಬಿಟ್ಟಿದ್ದಾರೆ, ಇಲ್ಲ ನಿಮ್ಮ ಮೊಬೈಲ್ ಕೆಟ್ಟೋಗಿದೆ ಅಂತ ಟೆನ್ಷನ್ ಆಗಬೇಡಿ. ಬಿಕಾಸ್ ಈ ಥರ ಮೆಸೇಜ್ ತುಂಬ ಜನಕ್ಕೆ ಬಂದಿದೆ. ಇದು ಟೆಲಿಕಾಂ ರೆಗ್ಯುಲೇಟರಿ ಆಫ್ ಇಂಡಿಯಾ ಅವರು ಕಳಿಸಿರೋ ಸ್ಯಾಂಪಲ್ ಮೆಸೇಜ್. ಬಿಕಾಸ್ ನಾವಿರೋ ಏರಿಯಾಲಿ ಅಕಸ್ಮಾತ್ ನ್ಯಾಚುರಲ್ ಕ್ಯಾಲಮಿಟೀಸ್ ಲೈಕ್ ಫ್ಲಡ್ಸ್ ಏನಾದರೂ ಬಂತು ಅಂದರೆ ಎಲ್ಲರನ್ನೂ ಅಲರ್ಟ್ ಮಾಡೋಕ್ಕೆ ಈ ಥರ ಒಂದು ಗೌರ್ಮೆಂಟ್ ಕಡೆಯಿಂದನೇ ಒಂದು ಟೆಸ್ಟ್ ಮಾಡ್ತಿರೋದು. ನಿಮಗೂ ಈ ಥರ ಏನಾದರೂ ಮೆಸೇಜ್ ಬಂತು ಅಂದರೆ ಟೆನ್ಷನ್ ಆಗಬೇಡಿ ಅಷ್ಟೇ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ. ಇದೇ ಥರ ಯೂಸ್ಫುಲ್ ವಿಡಿಯೋಸ್ಗೆ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ.